ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಈ ವಿಡಿಯೋನ ಶುರು ಮಾಡ್ತೀನಿ. ಇದು ಮಹಿಳೆಯರಿಗೆ ಉಪಯೋಗಕ್ಕೆ ಬರುವಂತಹ ಒಂದು LG ಡಿಶ್ ವಾಷರ್. ಇದರದ್ದು ಮಾಹಿತಿ ಎಲ್ಲ ತಿಳಿಸೋಣ ಅಂದ್ಬಿಟ್ಟು ಇದು ನನಗೆ ಉಪಯೋಗಕ್ಕೆ ಹೇಗೆ ಬಂತು ಏನು ಅದೆಲ್ಲ ಮಾಹಿತಿ ಕೊಡೋಣ. ಯಾಕಂದರೆ ಇವಾಗ ಕೆಲಸದವ್ರು ನೋಡ್ಕೋದೆ ಮಹಾನು ಕಷ್ಟ. ಹಾಗಾಗಿ ಈ ಡಿಶ್ ವಾಷರಿಂದ ನನಗೆ ಯೂಸ್ ಆಯ್ತಾ ಇಲ್ವಾ ನೋಡೋಣ. ಡಿಸ್ಕಸ್ ಮಾಡಿ ಇದು ಹಾಕೊಂಡ್ಬಿಡಕ್ಕೆ ಇದಕ್ಕೆ ಇನ್ನೊಂದು ಅಡಾಪ್ಟರ್ ಬರ್ತದೆ, ಹಾಕ್ಬಿಟ್ಟು ಫಿಟ್ ಮಾಡ್ಬೋದು. ಲೀಕೇಜ್ ಪ್ರಾಬ್ಲಮ್ ಬಂದ್ಬಿಡುತ್ತೆ ನಿಮಗೆ. ಓಕೆ ಓಕೆ ಓಪನ್ ಮಾಡಬೇಕು. ನಿಮಗೆ ಸಾಲ್ಟ್ 1 kg ವಾಟರ್. ಎಷ್ಟು ಲೀಟರ್ಸ್ ಅದು ಗ್ಲಾಸ್ ಆಫ್ ವಾಟರ್ ಅಂದ್ರೆ? ನಾರ್ಮಲ್ ಸ್ಟ್ಯಾಂಡರ್ಡ್ ವಾಟರ್ ಗ್ಲಾಸ್ 500 ml. 500 250 ml ವಾಟರ್ 1 kg ಸಾಲ್ಟ್ ಒಂದು ಬಾಕ್ಸ್ ಅಲ್ಲೇ ಇರುತ್ತೆ ಫುಲ್ ಆಗಿ. ಹಂಗೆ ಯೂಸ್ ಮಾಡಿ ಎಲ್ಲ ಆದ್ಮೇಲೆ ಇದು ವಾಶ್ ಮಾಡಿ ಎಲ್ಲ ವೀಕ್ ವೈಸ್ ಕ್ಲೀನ್ ಮಾಡ್ಕೋಬೇಕು. ಡಸ್ಟ್ ಎಲ್ಲ ಕುತ್ಕೊಂಡಿರುತ್ತೆ. ಪ್ರತಿ ನೀವು ಹೆಂಗೆ ವಾಶ್ ಮಾಡ್ತೀರೋ ಅದು ಒಂದು 7 ವಾಶ್ ಮಾಡಿದ್ರೆ ಅದು ಕ್ಲೀನ್ ಮಾಡ್ಕೊಳ್ಳಿ. ಇದು ಸ್ಪೂನ್ಸ್ ಹಾಕೊಳ್ಳೋದು ಈ ಥರ ಲಾಕಿಂಗ್ ಇರುತ್ತೆ. ಇದು ತುಂಬ ದೊಡ್ಡ ದೊಡ್ಡ ಐಟಮ್ಸ್ ಕೆಳಗಡೆ ಬರುತ್ತೆ. ಏನಿಲ್ಲ ಅಂತ ಕೆಳಗಡೆ ದೊಡ್ಡ ಐಟಮ್ಸ್ ಇಟ್ಕೊಂಡು ಮೇಲ್ಗಡೆ ಮಾಡ್ಕೊಬೋದು. ಎಲ್ಲ ಅಂದರೆ ಚಾನ್ಸ್ ಎಷ್ಟಿದೆ ಅಂತ ಚೆಕ್ ಮಾಡ್ಬೋದು. ಹೌದು. ನೆಕ್ಸ್ಟ್ ಇದು ಕೂಡ ಅಷ್ಟೇ, ತುಂಬ ದೊಡ್ಡ ಐಟಮ್ಸ್ ಏನೋ ಇತ್ತು ಅಂತಂದರೆ ಈ ಥರ ಮರ್ಚ್ಬೋದು. ಪ್ಲೇಸ್ ಜಾಸ್ತಿ ಇದೆ ಅಂದರೆ ಈ ಥರ ಓಪನ್ ಮಾಡ್ಬೋದು. ಇದು ಕ್ಲೋಸ್ ಮಾಡೋಕ್ಕಾಗಲ್ಲ, ಇದು ಮಾತ್ರ. ಓಕೆ. ನೆಕ್ಸ್ಟ್ ನಿಮ್ಗೆ ಒಳಗಡೆ ಹಾಕೋದು. ಇಲ್ಲಿ ನಿಮಗೆ ಶೈನಿಂಗ್ ಲಿಕ್ವಿಡ್, ಸಾಲ್ಟ್ ಶೈನಿಂಗ್ ಲಿಕ್ವಿಡ್ ಆಗ ಒಂದು 15-20 ದಿವಸ ಬರುತ್ತೆ. ಸಾಲ್ಟ್ ಶೈನಿಂಗ್ ಲಿಕ್ವಿಡ್ ಆದ್ರೆ 15-20 ದಿವಸ ಬರುತ್ತೆ. ಓಕೆನಾ? ಅದನ್ನ ಮಾತ್ರ 250 ml ಅಷ್ಟು ಹಾಕೊಬೇಕು. ಕಂಪ್ಲೀಟ್ ಆಗಿ ಬರುತ್ತೆ. ಇದು ಕಂಪ್ಲೀಟ್ ಆಗಿದ ತಕ್ಷಣ ಅಂದ್ರೆ ಎಲ್ಲ ಫುಲ್ ಖಾಲಿ ಆಗಿದ ತಕ್ಷಣ ಸಿಂಬಲ್ ತೋರಿಸುತ್ತೆ ನಿಮಗೆ. ಇಲ್ಲಿ ಪೌಡರ್ ಹಾಕೊಳ್ಳೋದು. ಓಕೆನಾ? ಡಿಟರ್ಜೆಂಟ್ ಇಲ್ಲ ಟ್ಯಾಬ್ಲೆಟ್ಸ್ ಅಂತ 3-in-1 ಗೊತ್ತಲ್ವಾ ನಿಮಗೆ? ಅದು ಒಂದೇ ಹಾಕೊಂಡ್ರೆ ಇವೆಲ್ಲ ಹಾಕೋ ನೆಸೆಸಿಟಿ ಇಲ್ಲ. ಟ್ಯಾಬ್ಲೆಟ್ ಅಂತ ಹಾಕಿದ್ರೆ ರಿನ್ಸೈಡ್ 3-in-1 ಅದು ಸಾಲ್ಟ್ ಇರುತ್ತೆ, ರಿನ್ಸಿಂಗ್ ಇರುತ್ತೆ, ಡಿಟರ್ಜೆಂಟ್. ಸೊ ನಾವು ಏನೋ ಹಾಕ್ಬಿಟ್ಟು ಒಂದು ಟ್ಯಾಬ್ಲೆಟ್ ಹಾಕಿದ್ರೆ ಸಾಕು. ಇಲ್ಲ ಅಂತಂದ್ರೆ ಸಾಲ್ಟ್ ಹಾಕ್ಬೇಕು, ರಿನ್ಸೈಡ್ ಹಾಕಬೇಕು ಅಂಡ್ ಡಿಟರ್ಜೆಂಟ್ ಹಾಕಬೇಕು. 3 ಹಾಕ್ಬೋದು. ಓಕೆ. ಅಂಡ್ ಇದು ಒನ್ ಮೋರ್ ಸರ್, ಡಿಪೆಂಡಿಂಗ್ ವಾಶ್ ರಿಫಿಲ್ ಅಂದ್ರೆ ಸಾಮಾನ್ಯ ಈಗ ಒಂದು ಇದರಲ್ಲಿ ನಿಮ್ಗೆ ಎಲ್ಲ ತರ ಆಪ್ಷನ್ಸ್ ಕೂಡ ನಿಮ್ಗೆ ಕಾಣಿಸ್ತಿದ್ರೆ ಎಲ್ಲ ತರ ಇರುತ್ತೆ. ನೋಡಿ, ಸಾಲ್ಟ್ ಹಾಕಿಲ್ಲ, ಅದಕ್ಕೆ ಎಸ್ ಸಿಂಬಲ್ ತೋರಿಸ್ತಾ ಇದೆ. ಇದು ಕಂಪ್ಲೀಟ್ ನೀವು ಹಾಕಿದ್ಮೇಲೆ ಸಿಂಬಲ್ ಹೊರಟೋಗ್ಬಿಡುತ್ತೆ. ಶೈನಿಂಗ್ ಲಿಕ್ವಿಡ್ ಹಾಕಿದ್ರೆ ಅದು ಸಿಂಬಲ್ ತೋರಿಸ್ತಾ ಇದೆ. ಇದು ಹಾಕಿದ್ಮೇಲೆ ಇದು ಹೊರಟೋಗುತ್ತೆ. ಅಕಸ್ಮಾತ್ ನೀವು ಟ್ಯಾಬ್ಲೆಟ್ಸ್ ಹಾಕೋ ವೆಲ್ಟು ಸಿಂಬಲ್ ತೋರಿಸ್ತಾ ಇರುತ್ತೆ, ಅದನ್ನ ತಲೆ ಕೆಡಿಸ್ಕೊಂಡ್ಬಿಡಿ. ಓಕೆ. ಇದು ಕಂಪ್ಲೀಟ್ ಆದ್ಮೇಲೆ ಕೂಡ ನಿಮ್ಗೆ ಏನಾರು ಹಾಕಿರ್ತೀರಾ, ಕಂಪ್ಲೀಟ್ ಆಗೋಗ್ಬಿಟ್ಟಿರುತ್ತೆ ಒಳಗಡೆ, ಅಂಥದ್ದು ಅವಾಗಾದ್ರೂ ಕೂಡ ಸಿಂಬಲ್ ತೋರಿಸುತ್ತೆ ಮತ್ತೆ ಹಾಕಿ ಅಂತ ಅಂದ್ಬಿಟ್ಟು. ಓಕೆ. ಪವರ್ ಆನ್ ಮಾಡಿದ ತಕ್ಷಣ ಇದು ಆಟೋ ಅಂತಂದ್ರೆ ಇದು 1 hour 3 hours 27 minutes ತಗೊಳುತ್ತೆ. ಇದು ರೆಗ್ಯುಲರ್ ಆಗಿ ನಿಮ್ಗೆ ಬೇಡ. ಇನ್ಸೆಂಟಿವ್ ಬಂದ್ಬಿಟ್ಟು ನಿಮಗೆ 3 hours 13 minutes ಬರುತ್ತೆ. ದೊಡ್ಡ ದೊಡ್ಡ ಕಡಾಯಿಗಳು, ಬಾಂಡ್ಲಿಗಳು, ಆಯಿಲ್ ಜಿಡ್ಡಿ ಇರುತ್ತೋ ಅಂಥದ್ದು ಹಾಕ್ಬೋದು. ಡೆಲಿಕೇಟ್ಸ್ ಅಂತಂದ್ರೆ ನಾರ್ಮಲ್ ಆಗಿ ನಿಮ್ಮ ಹತ್ರ ಡೆಲಿಕೇಟ್ಸ್ ಅಂದ್ರೆ ಪಿಂಗಾಣಿ ಐಟಮ್ಸ್ಗಳು, ಗ್ಲಾಸಸ್, ಕಲೆಕ್ಷನ್ಸ್ ಇಟ್ಟಿರ್ತೀರಾ, ಅಂಥದ್ದು ವಾಶ್ ಮಾಡ್ಕೊಳ್ಳೋಂಗಿದ್ರೆ ಇದನ್ನ ಮಾಡ್ಕೊಬೋದು. ರಿಫ್ರೆಶ್ ಅಂತಂದ್ರೆ ಇದೇ ರೆಗ್ಯುಲರ್ ನೀವು ಯೂಸ್ ಮಾಡಿ. ರಿಫ್ರೆಶ್ ಅದರ್ವೈಸ್ ಟರ್ಬೋ. ರಿಫ್ರೆಶ್ ಕೂಡ ನಾರ್ಮಲ್ ಆಗಿ ಅವಾಗ ತಾನೇ ಊಟ ಮಾಡಿರ್ತೀರಾ, ಅದು ಜಸ್ಟ್ ತೊಳೆಯೋದಿರುತ್ತೆ. ಊಟ ತಂದಿದ ತಕ್ಷಣ ಇಡಬೇಕು, ಸ್ವಲ್ಪ ರಿನ್ಸ್ ಮಾಡಿ ಇಡಬೇಕು ಒಳಗಡೆ. ಓಕೆ. ಆ ಥರದ್ದು ಇಟ್ಕೊಬೇಕು. ನೆಕ್ಸ್ಟ್ ಟರ್ಬೋ ಬಂದ್ಬಿಟ್ಟು ಇದು ಕೂಡ ನಿಮ್ಗೆ 3 hours ಅಂತಂದ್ರೆ ಬಾಂಡ್ಲಿಗಳು ಮತ್ತೆ ಆಯಿಲ್ ಜಿಡ್ಡಿ ಇರುತ್ತೆ, ಇಟ್ಕೊಬೋದು. ಟರ್ಬೋ ಇಸ್ ಬೆಸ್ಟ್ ನಿಮಗೆ. ಇದು 1 hour 40 minutes ಆಗುತ್ತೆ. ಅಡಿಷನಲ್ ಡ್ರೈ ಆಪ್ಷನ್ಸ್ ಇದೆ. ಬೇಡ ಅಂತಂದ್ರೆ ನಿಮ್ಗೆ 40 minutes ರೆಡ್ಯೂಸ್ ಆಗುತ್ತೆ. ನಾರ್ಮಲ್ ಆಗಿ 1 hour ವಾಷಿಂಗ್ ಆಗಿ ಇದನ್ನ ಸ್ಟಾರ್ಟ್ ಮಾಡ್ಕೊಂಡ್ರೆ ಸಾಕು, ಆಟೋಮೆಟಿಕ್ ಆಗಿ ನಿಮ್ಗೆ ವರ್ಕ್ ಆಗುತ್ತೆ. ಇದರಲ್ಲಿ ನಿಮ್ಗೆ ಆಪ್ಷನ್ಸ್ಗಳು ಇರುತ್ತೆ. ಡೌನ್ಲೋಡ್ ಸೈಕಲ್ ಅಲ್ಲಿ ನಿಮ್ಗೆ ಏನೋ ಫ್ಯೂಚರ್ ಅಲ್ಲಿ ಏನೋ ಆಪ್ಷನ್ಸ್ಗಳು ಬಂದ್ರೆ ನೀವು ಡೌನ್ಲೋಡ್ ಮಾಡ್ಕೊಂಡು P1 P2 ಪ್ರೋಗ್ರಾಮ್ಸ್ಗೆ ಹೋಗ್ಬೋದು. ಡ್ಯುಯಲ್ ಝೋನ್ ಅಂತಂದ್ರೆ
ಡ್ಯುಯಲ್ ಝೋನ್ ಅಂತಂದ್ರೆ ನಾನ್ ವೆಜ್ ಐಟಮ್ಸ್ಗಳು ಏನಾದ್ರು ಜಾಸ್ತಿ ಇಟ್ಕೊಂಡಿದ್ರೆ ಇಟ್ಸ್ ಟೈಮಿಂಗ್ಸ್ ವಿಲ್ ಇನ್ಕ್ರೀಸ್ ದಟ್ ಒನ್. ಓಕೆ ಬೇಡ ಅಂತ ನಿಮ್ಗೆ ಜಾಸ್ತಿ ಲೋಡ್ ಇಲ್ಲ, ಆಫ್ ಲೋಡ್ ತರ ಮಾತ್ರ ಇದ್ರೆ ಇದು ಇವಾಗಲೂ ಕೂಡ ನಿಮಗೆ ಟೈಮಿಂಗ್ಸ್ ರೆಡ್ಯೂಸ್ ಆಗುತ್ತೆ. ಬಟ್ ಇದಕ್ಕಾಗಲ್ಲ, ಟರ್ಬೋಗಾಗಲ್ಲ, ರಿಫ್ರೆಶ್ ಆಗಲ್ಲ, ಮಿಕ್ಕಿದಕ್ಕೆಲ್ಲದಕ್ಕೂ ಆಗುತ್ತೆ. ಟರ್ಬೋ ರಿಫ್ರೆಶ್ಮೆಂಟ್ ಬೇರೆ ಎಲ್ಲ ಯಾಕಂದ್ರೆ ಅದು ಕಮ್ಮಿ ಟೈಮಿಂಗ್ಸ್ ಅಲ್ವಾ, ಅದಕ್ಕಾಗಲ್ಲ. ಓಕೆನಾ. ಅಡಿಷನಲ್ ಟೈಮ್ ನಿಮಗೆ ಸ್ಟೀಮ್ಸ್ ಬೇಕಂದ್ರೆ ಸ್ಟೀಮ್ ವಾಶ್ ಕೂಡ ಮಾಡ್ಕೊಬೋದು. ಈಗ ಟಪ್ಪರ್ ವೇರ್ ಅಲ್ಯೂಮಿನಿಯಮ್ಸ್ ಎಲ್ಲ ಯೂಸ್ ಮಾಡಬೇಕು, ಅಲ್ಯೂಮಿನಿಯಂ ಇಡಂಗಿಲ್ಲ. ಟಪ್ಪರ್ ವೇರ್ ಎಲ್ಲ ಇಡಬೇಕಂದ್ರೆ ಅದು ಹಿಂದ್ಗಡೆ ಡಿಶ್ ವಾಶ್ ಎಲ್ಲ ಮೈಕ್ರೋನ್ ಸೇಫ್ ಇರಬೇಕು. ಹೈ ಟೆಂಪ್ರೇಚರ್ ಬಂದ್ಬಿಟ್ಟು ನಿಮಗೆ ಟೆಂಪ್ರೇಚರ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಬೋದು. ಸ್ವಲ್ಪ ಹೈಜಿನಿಕ್ ಆಗಿರಲಿ, ಸ್ವಲ್ಪ ನೀಟಾಗಿ ವಾಶ್ ಆಗಲಿ ಅಂತಂದ್ರೆ ಹೈ ಟೆಂಪ್ರೇಚರ್ ಸೆಲೆಕ್ಟ್ ಮಾಡ್ಕೊಂಡು ಎಕ್ಸ್ಟ್ರಾ ಡ್ರೈ ಬೇಕಂದ್ರೆ ಎಕ್ಸ್ಟ್ರಾ ಡ್ರೈ ಆಪ್ಷನ್ಸ್ ಇರುತ್ತೆ. ಡಿಲೇ ಅಂತಂದ್ರೆ ಆಫ್ಟರ್ 2 hours 3 hours ಬಿಟ್ಟು ಸ್ಟಾರ್ಟ್ ಆಗೋದು ಆಟೋಮೆಟಿಕ್. ಹೌದೌದು, ನಿಮಗೆಲ್ಲ ಗೊತ್ತಿಲ್ಲ ಅಂತಂದ್ರೆ ಸಿಂಪಲ್ ಪವರ್ ಆನ್ ಮಾಡಿ ಟರ್ಬೋ ಇಟ್ಕೊಳ್ಳಿ. ಎಕ್ಸ್ಟ್ರಾ ಡ್ರೈ ಬೇಕಾದ್ರೆ ನೋಡಿ ಫಸ್ಟ್, ಬೇಡ ಅಂತ ಡ್ರೈಯರ್ ಓಕೆ, ಬೇಡ ಅಂತಂದ್ರೆ ಸ್ಟಾರ್ಟ್ ಮಾಡ್ಕೊಳ್ಳಿ ಅಷ್ಟೇ. ವೆಸಲ್ಸ್ಗಳೆಲ್ಲ ಇಡಬೇಕಂದ್ರೆ ಒಂದ್ರ ಮೇಲೆ ಒಂದು ಇಡಬಾರ್ದು, ನೀಟಾಗಿ ಒಂದೊಂದಾಗೆ ಇಡಬೇಕು. ಪ್ಲೇಟ್ಸ್ ಪ್ಲೇಟ್ಸ್ ಆಮೇಲೆ ಪ್ಲೇಟ್ಸ್ ಮೇಲೆ ಪ್ಲೇಟ್ಸ್ ಹಂಗಿರಬಾರ್ದು. ಒಂದಿಟ್ರೆ ಅದಷ್ಟೇ ಪಕ್ಕದಲ್ಲೇ ಇಡಬೇಕು. ಉದ್ದದ ಸ್ಪೂನ್ಸ್ ಬಂತು ಅಂತಂದ್ರೆ ಹಿಂಗೆ ಇಟ್ಕೊಳ್ಳಿ. ನಾರ್ಮಲ್ ಆಗಿ ಅಂದ್ರೆ ಚಮಚಗಳು ದೊಡ್ಡದು ಆ ಥರದ್ದು ಇಟ್ಕೊಳ್ಳಿ. ಇದು ನೈಫ್ ಎಲ್ಲ ಇಟ್ಕೊಳ್ಳೋದು, ನೈಫ್ಗಳು ಮತ್ತೆ ಫೋರ್ಕ್ಗಳು ಟೇಬಲ್ದೆಲ್ಲ ಬರುತ್ತಲ್ಲ ಅಂಥದಕ್ಕೆ ವಾಶ್ ಮಾಡ್ಕೊಳ್ಳೋಕ್ಕೆ ಇದನ್ನ ಕೂಡ ಈ ಥರ ನೀವು ಇಟ್ಕೊಂಡು ವಾಶ್ ಮಾಡ್ಕೊಬೋದು. ಓಕೆನಾ. ಆದರೆ ಪ್ಲೇಟ್ಸ್ ತಿರ್ತಿದೆ ಅನ್ನೋದು ಸ್ವಲ್ಪ ಚೆಕ್ ಮಾಡ್ಕೊಬೇಕು. ಅದು ತಿರುಗಲಿಲ್ಲ ಅಂತಂದ್ರೆ ಇದಾಗ್ಬಿಡುತ್ತೆ, ವಾಶ್ ಆಗಲ್ಲ. ಬೇರೆ ಡೌಟ್ಸ್ ಇದೆ ಸರ್? ಇದು ಅದೊಂದು ನೋಡಿದ್ರಲ್ಲ, ಅವ್ರು ಕೊಟ್ಟಂತಹ ಮಾಹಿತಿ ನಾನು ನೇರವಾಗಿಯೇ, ಸ್ವಲ್ಪ ಸೌಂಡ್ ಎಲ್ಲ ಇದೆ ದಯವಿಟ್ಟು ಕ್ಷಮಿಸಿ, ಆದರೆ ನೇರವಾಗಿ ಅವ್ರು ಹೇಳಿದಾಗೆ ನಮಗೆ ಎಲ್ಲರಿಗೂ ತಿಳಿಯುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರ ಮುಖಾಂತರನೇ ನಾನು ಎಲ್ಲ ನೇರ ಪ್ರಸಾರವಾಗಿ ಹಾಕ್ಬಿಟ್ಟಿದ್ದೀನಿ ಸ್ನೇಹಿತರೆ. ಇವಾಗ ನನ್ನ ಸರದಿ ಹೇಗಿರೋದು ಏನು ಹೇಳ್ಬಿಟ್ಟೇನೋ ಹೋದರು. ಪಾತ್ರೆ ಎಲ್ಲ ಸರಿಯಾಗಿ ಇಟ್ಕೊಂಡಿದ್ದೀನಿ, ಡಿಶ್ ವಾಷರ್ ಬರುತ್ತೆ ಅಂದ್ಕೊಂಡು ಎಲ್ಲ ಕ್ಲೀನ್ ಆಗುತ್ತಾ ಇಲ್ವಾ ಅನ್ನೋ ಒಂದು ಟೆನ್ಷನಿಂದ ಎಲ್ಲ ಪಾತ್ರೆನೂ ಇವಾಗ ಇಷ್ಟು ಗಲೀಜಾಗಿರೋ ಪಾತ್ರೆನ ಇವಾಗ ತುಂಬಕ್ಕೆ ಶುರು ಮಾಡ್ತಾಯಿದ್ದೀವಿ. ಅವ್ರು ಹೇಳ್ದಾಗೇ ಇಲ್ಲಿ ಸಾಲ್ಟ್ ಹಾಕಬೇಕು, ಏನೇನು ಹಾಕಬೇಕನ್ನೋ ಕೆಲವೊಂದು ಮಾಹಿತಿ ತೋರಿಸ್ತೀನಿ ನೋಡಿ. ಹಿಡಿಯುತ್ತಲ್ವ 1 kg ಹಿಡಿಯುತ್ತೆ. ಅದು ಎಷ್ಟು ಬೇಕು ಅಷ್ಟೇ ತಾನೇ ತಗೊಳ್ಳೋದು. ಎಷ್ಟು ಹಾಕಿದ್ರು ಅಷ್ಟೇ, ಬೇಗ ತೋರಿಸೋದು ಅಷ್ಟೇ. ಹಾಕಿಲ್ಲ ಇಷ್ಟಕ್ಕೇನು ಅದು ಇದ್ದಿದ್ದು. ಅದು ಪೆನೆಲ್ಲ ಇಟ್ಬಿಟ್ಟು ಹಾಕ್ತೀಯ. ಫನಲ್ ಇದ್ರಲ್ಲಿ ಇಡ್ಸಲ್ಲ ಪಾಪ, ಅಲ್ಲಿ ವ್ಯವಸ್ಥೆ ಆ ಕಡೆ ಈ ಕಡೆ ಬರುತ್ತೆ. ಅದು ಟ್ಯಾಬ್ಲೆಟ್ ತಾನೆ, ಒಂದು ಇದು ಮಾಡ್ಕೊಡ್ಲೆ. ಸ್ವಲ್ಪ ಜ್ವರ ಹಿಂದೆ ಎಲ್ಲ ಚಲುತ್ತೆ, ಹೊಟ್ಟಿಡ್ತಾ ಇದೆ ಹಿಂದೆ. ಅದಕ್ಕಲ್ಲ ಚಿಕ್ಕ ಆಗಲ್ಲಪ್ಪ. ಈ ಕಡೆಯಿಂದ ಹಿಂಗೆ ಹಾಕು, ಇಲ್ಲಿಂದ ಹಿಂಗೆ ಹಾಕು. ಎಸ್. ಮೊದಲಿಗೆ ಎಲ್ಲೆಲ್ಲಿ ಏನೇನು ಹಾಕಬೇಕು ಏನು ಅನ್ನೋದೇ, ಹೇಗೆ ಹಾಕಬೇಕು, ಹೇಗೆ ಹಾಕಿದ್ರೆ ಎಲ್ಲೆಲ್ಲೋ ಚೆಲ್ಲೋಗ್ಬಿಡುತ್ತೆ. ಈ ಒಂದು ಸರ್ಕಸ್ಸು ನಮ್ಮಲ್ಲಿ ಕಾಣಿಸ್ತು ಸ್ನೇಹಿತರೆ. ಆದರೆ ನಮ್ಮ ಮಗವರು ತುಂಬ ನೀಟಾಗಿ ಕೋನೆಲ್ಲ ಮಾಡಿಕೊಂಡು ಹಾಕಿದ್ರು. ಇಲ್ಲಿ ಟ್ಯಾಬ್ಲೆಟು ಇಲ್ಲ ಅಂದರೆ ಡಿಶ್ ವಾಷರ್ ಪೌಡ್ರನ್ನ ಹಾಕ್ಕೊಳ್ಬಹುದು. ಎರಡರಲ್ಲಿ ಯಾವುದಾದ್ರೂ ಒಂದೊಂದು ಹಾಕ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಟ್ಯಾಬ್ಲೆಟ್ಸ್ ಆದರೆ 60 ಟ್ಯಾಬ್ಲೆಟ್ಸ್ ಬರುತ್ತೆ, ಡೈಲಿ ಒಂದೊಂದು ಹಾಕ್ತೀವಿ ಅಂದರೆ 2 ತಿಂಗಳ ಮಟ್ಟಿಗಾದರೂ, ಒಂದು ದಿನಕ್ಕೆ ಒಂದೇ ವಾಶು ಅನಿಸುತ್ತೆ ನಾವು ಮಾಡೋದು. ಹಾಗಾಗಿ 2 ತಿಂಗಳು ಬರುತ್ತೆ. ಅದಿನ್ನೂ ನಾವು ಬುಕ್ ಮಾಡಿರಲಿಲ್ಲ. ಹಾಗಾಗಿ ನಾನು ಇವಾಗ ಪಾತ್ರೆ ತೊಳೆಯೋದು ಹೇಗೆ ತೊಳೆಯುತ್ತೆ ಅನ್ನೋ ಒಂದು ಕುತೂಹಲ, ಹೊಸದು ಬೇರೆ,
ಏನಂದರೆ ಏನು ಮಾಹಿತಿ ಗೊತ್ತಿಲ್ಲ, ಎಷ್ಟರ ಮಟ್ಟಕ್ಕೆ ತೊಳೆಯುತ್ತೆ ಅಂತಲೂ ಗೊತ್ತಿಲ್ಲ. ಬೇರೆಯವರು ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳಿದಾಗ ನಿಜನೋ ಸುಳ್ಳು ನಂಬಕ್ಕೆ ಆಗ್ತಾ ಇರಲಿಲ್ಲ. ಸರಿ ನೋಡೇ ಬಿಡೋಣ, ತೊಗೊಳೋದಂತೂ ತೊಗೊಂಬಿಟ್ಟಿದ್ದೀವಿ. ಇದು 58,000 ಕೊಟ್ಟು ನಾವು ತೊಗೊಂಡ್ಬಿಟ್ಟು ಯಾವ ರೀತಿಯಲ್ಲಿ ಇದು ನಮಗೆ ಕೆಲಸ ಮಾಡುತ್ತೆ, ಏನು ಎಷ್ಟು ಖುಷಿ ಕೊಡುತ್ತೋ ಮನ್ಸಿಗೆ ಬೇಜಾರು ಮಾಡುತ್ತೋ ಗೊತ್ತಿಲ್ಲ ಅಂದ್ಬಿಟ್ಟು ದೇವ್ರ ಹೆಸ್ರು ಹೇಳಿ ಸ್ಟಾರ್ಟ್ ಮಾಡೇ ಬಿಟ್ಟರು. ನಮ್ಮ ಮಗವರು ನೀರೆಲ್ಲ ಆನ್ ಮಾಡಿ ನೋಡಿದ್ರು, ಎಲ್ಲನೂ ಸರಿ ಇರಬೇಕು. ಆದರೆ ಅದು ಫ್ಯಾನು ಕೆಳಗಡೆ 2 ರ್ಯಾಕ್ ಇರುತ್ತಲ್ಲ, ಅದನ್ನು ತಿರುಗಿಸಿ ನೋಡಬೇಕು ಪಾತ್ರೆ ಇಟ್ಟಾಗ. ಅವೆಲ್ಲ ಮಾಹಿತಿ ಆವಾಗಲೇ ಎಲ್ಲ ಕೊಟ್ಟಿದ್ದು ನಾನು ನೋಡಿರ್ತೀರ ನೀವು. ಈಗಿತ್ತು ಸ್ನೇಹಿತರೆ ಮೊದಲನಾಗಿ ಹೇಗೆ ತೊಳೆದಿದೆ ಏನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ತಾ ಬರ್ತೀನಿ. ಇದ್ರದ್ದು ಕೆಲವೊಂದು ಮಾಹಿತಿ ತಿಳಿಸಿದ್ರೆ ನಿಮಗೂ ಯೂಸ್ ಆಗ್ಬೋದು. LG ಯಾಕೆ ತೊಗೊಂಡ್ವಿ ಅಂದರೆ ನಾವು ಪದೇ ಪದೇ ಬಂದು ನೋಡೋ ಅಂಥ ಅವಶ್ಯಕತೆ ಇಲ್ಲ, ಮೊಬೈಲಲ್ಲೇ ಎಲ್ಲ ಬಂದ್ಬಿಡುತ್ತೆ. ಕೂತಿರೋ ಜಾಗದಲ್ಲೇ ನಾವು ಎಷ್ಟು ಮಟ್ಟಿಗೆ ಎಲ್ಲಿವರೆಗೂ ತೊಳೆದಿದೆ ಮತ್ತು ಎಷ್ಟು ಗಂಟೆವರೆಗೂ ತೊಳೆಯುತ್ತೆ, ಇನ್ನೇನು ಆಫ್ ಆಗುತ್ತಾ ಇಲ್ವಾ ಎಲ್ಲ ಮಾಹಿತಿನೂ ಗೊತ್ತಾಗ್ಬಿಡುತ್ತೆ. ಆಮೇಲೆ ನೋಡ್ತೀನಿ ಪಾತ್ರೆ ಎಲ್ಲ ಪಳ ಅಂತ ಹೊಳಿತಾ ಇದೆ, ತುಂಬ ಚೆನ್ನಾಗಿದೆ. ಈ ಸಂಧಿ ಫಂಗಸ್ ಅಂತಿರುತ್ತಲ್ಲ ಬಿಸಿ ನೀರಲ್ಲಿ ಮತ್ತು ಸ್ಟೀಮ್ ಕೊಡೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಪಳ ಅಂತ ಹೊಳಿತಾ ಇದೆ. ನನಗಂತೂ ಇಷ್ಟ ಆಯಿತು. ಈ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ತೀನಿ ಸ್ನೇಹಿತರೆ.